ಒಡನಾಟ ಭಾಳ ಮುಂಚೆಯಿಂದ ನನಗೆ 72 72ನೇ ಇಸ್ವಿಯಿಂದನೇ ಇದೆ. ನಾನು ಚಿತ್ರರಂಗಕ್ಕೆ ಬಂದಿರಲಿಲ್ಲ, ಆದರೆ ನಮ್ಮ ಸ್ನೇಹಿತರು ಮಾಡಿದ ಸಿನಿಮಾಗೆ ಪ್ರೊಡಕ್ಷನ್ ನೋಡ್ಕೊಳ್ಳೋಕ್ಕೆ ನಾನು ಕರೀತಾಯಿದ್ರು. ಆಗ ದ್ವಾರಕೀಶ್ ಅವ್ರ ಮನೆಗೆ ಪೇಮೆಂಟ್ ಕೊಡೋಕ್ಕೆ ನಾನು ಹೋಗಿದ್ದೆ. ಆಮೇಲಿಂದ ಆವಾಗವಾಗ ಹೋಗ್ತಾಯಿದ್ದೆ, ಯಾಕೆಂದರೆ ನಂದೊಂದು ಅಂಗಡಿ ಇತ್ತು ಜ್ಯೋತಿ ಪ್ರಕಾಶ್ ಸ್ಟೋರ್ಸ್ ಅಂತ ನ್ಯಾಷನಲ್ ಕಾಲೇಜ್ ಹತ್ರ. ನನ್ನ ಅಂಗಡೀಲಿ ಹುರ್ಗಾಳು ಸಿಗುತ್ತೆ ಅಂತ ಅವ್ರು ಯಾರಿಗೋ ಹೇಳಿದ್ರಂತೆ, ನೀನು ಪೇಮೆಂಟ್ ಆಮೇಲೆ ಕೊಡು, ಹುರ್ಗಾಳು ಜೊತೇಲಿ ಬಾ ಅಂತ ವಾಪಸ್ ಕಳಿಸೋರು. ನಾನು ಹೋಗಿ ಅಂಗಡೀಲಿ ಹುರ್ಗಾಳೆಲ್ಲ ತೊಗೊಂಡು ಬಂದು ಕೊಡ್ತಿದ್ದೆ. ಆಮೇಲೆ ಕೂಡಿ ಬಾಳೋಣ ಅಂತ ಒಂದು ಸಿನಿಮಾ ಮಾಡಿದ್ವಿ. ವಿಷ್ಣುವರ್ಧನ್ ಅವರು ಹೀರೋ, ದ್ವಾರಕೀಶ್ ಅವರು ಸ್ನೇಹಿತರು, ನಾವು 5 ಜನ ಸ್ನೇಹಿತರು, 5 ಜನ ಸ್ನೇಹಿತರಲ್ಲಿ ನಾನು ಒಬ್ಬ. ಸೊ ಆವಾಗಿಂದಲೂ ಅವರ ಪ್ರೀತಿ ವಿಶ್ವಾಸ ನನಗೆ ಸಿಕ್ಕಿದೆ. ಆ ಮಂಡ್ಯದಲ್ಲಿ ಶಂಕರೇಗೌಡರು ಅಂತ ಮಿನಿಸ್ಟರ್ ಇದ್ದರು, ಎಜುಕೇಷನ್ ಮಿನಿಸ್ಟರ್ ಏನೋ ಆಗಿದ್ದರು ಅವರು. ಅವರು ಆ ಸಿನಿಮಾ ತೆಗೆದಿದ್ದು. ಆ ಸಿನಿಮಾ ತೆಗೆದಾಗ ತಿಂಗಳಿಗೆ 10 ದಿವಸ ಅಲ್ಲಿರಬೇಕಾಗಿತ್ತು ನಾವು. ಆಗ 10 ದಿವಸ ಹೆಂಗೋ ಇರ್ತೀಯ ಇಲ್ಲಿ ಒಬ್ಬನೇ ಅಂಥೇಳಿ ಇವರು ತಿಂಡಿಯೆಲ್ಲ ತಂದುಕೊಡೋರು ನನಗೆ. ಒಂದು 10 ದಿವಸಕ್ಕಾಗುವಷ್ಟು ಸಾಯಂಕಾಲ ಕೂತ್ಕೊಂಡ್ರೆ ತಿಂಡಿ ತಿನ್ನಕ್ಕೆ ಚಕ್ಲಿ, ಕೋಡ್ಬಳೆ, ಬಿಸ್ಕೆಟು, ಹೀಗೆ ನಾನು ಕೊಟ್ಟಿದ್ದನ್ನು ವಾಪಸ್ ನನಗಷ್ಟು ಕೊಟ್ಟಿದ್ದಾರೆ. ಅದಾದಮೇಲೆ ಅವ್ರ ಜೊತೇಲಿ ಸಿನಿಮಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಅವ್ರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ತುಂಬ ಸ್ನೇಹಜೀವಿ. ಯಾವುದಾರ ಸಿನಿಮಾ ಟಿ ವಿಲಿ ನೋಡಿದ್ರೆ ನನಗೆ ಫೋನ್ ಮಾಡ್ತಾರೆ, ಬಾರೋ ಮನೆಗೆ ಬಾರೋ, ಅದೇನು ಅಷ್ಟು ಚೆನ್ನಾಗಿ ಮಾಡಿದ್ದೆ ನೀನು ಅಂತೆಲ್ಲ ನಮಗೆ ಅಪ್ರಿಷಿಯೇಟ್ ಮಾಡೋರು. ಒಂದು ಸಿನಿಮಾಲಿ ನನ್ನ ತಂದೆ ಪಾತ್ರ ಮಾಡಿದ್ರು ಅವರು. ಆವಾಗ ಆಗ ಮಾಲಾಶ್ರೀ ಅವರು ತುಂಬ ಬ್ಯುಸಿ, ಮಾಲಾಶ್ರೀ ಅವ್ರ ಹೀರೋಯಿನ್ನು, ನಮ್ಮ ತಂದೆಯವರು, ಇವ್ರಿಗೆ 3 ಜನ 4 ಜನ ಮಕ್ಕಳು, ಅದರಲ್ಲಿ ನಾನು ಒಬ್ಬ. ಡೇಟ್ ಕ್ಲ್ಯಾಶ್ ಆಯಿತು, ನಾನು ಬೇರೆಯವ್ರಿಗೆ ಕೊಟ್ಟಿದ್ದೆ, ಮಾಲಾಶ್ರೀ ಅವರು ಡೇಟ್ ಕೊಟ್ಟಿದ್ದಾರೆ ಬಾ ಅಂತ. ಅವರು ಪ್ರೊಡ್ಯೂಸರು ದ್ವಾರಕೀಶ್ ಅವ್ರಿಗೆ, ನೀವು ಹೇಳಿದ್ರೆ ಬರ್ತಾರೆ, ನೀವು ಹೇಳಿ, ನಿಮ್ಮ ಕಂಟ್ರೋಲಲ್ಲಿ ಇದ್ದಾರೆ ಅವರು ಅಂತ. ಇವರು ಏನು ಎಲ್ಲ ಕೊಟ್ಟಿದ್ಯಾ, ಇಲ್ಲಿದ್ದೀನಿ, ಏ ಹೋಗ್ಬೇಡ ಅಲ್ಲಿ ಅಂತ. ಇಲ್ಲ ಸರ್, ನೀವು ಡೈರೆಕ್ಟ್ರು ಪ್ರೊಡ್ಯೂಸರು, ಡೇಟ್ ಕೊಟ್ಟು ಹೋಗದೆ ಇದ್ರೆ ಆಗತ್ತಾ ಅಂತ. ಆಯ್ತು ಕಣ, ಎಷ್ಟೋ ತೊಗೊಂಡಿದ್ಯಾ ಅಂದರೆ, ಏನೋ ಕೊಟ್ಟಿದ್ದಾರೆ ಸರ್. ಏ ಹಾಗೆಲ್ಲ ಮಾಡಬೇಡ ನೀನು, ನೀನು 3 ಜನ ವಾಪಸ್ ಹೋಗ್ಬೋದು, 4ನೇವ್ರು ನಿನ್ನ ಹತ್ರ ಬರ್ತಾರೆ, ಜಾಸ್ತಿ ದುಡ್ಡು ಕೇಳು, ಇಲ್ಲಿ ಮಾಡಬೇಡ ಹೋಗು ಅಂತ ಕಳಿಸ್ಬಿಟ್ರು. ಅಂದರೆ ಆರ್ಟಿಸ್ಟ್ನ ಹಿತಾಸಕ್ತಿ ನೋಡೋ ಅಂಥದ್ದು, ಜೊತೇಲಿ ಕೆಲಸ ಮಾಡೋರ ಬಗ್ಗೆ ಅವ್ರ ಕಾಳಜಿ ಇತ್ತು. ಅವ್ರ ಕೆಲಸ ಅವ್ರದ್ದು, ನಮ್ಮ ಕೆಲಸ ನಮ್ಮದು, ಹೋಗೋದು ಆ ಥರ ಇಲ್ಲ. ನಿಂದು ಊಟ ಆಯಿತಾ, ಎಲ್ಲಿ ಮಾಡಿದೆ, ಏನು ಊಟ ಮಾಡಿದೆ ಅದನ್ನು ವಿಚಾರಿಸೋರು. ಪೇಮೆಂಟ್ ಕೊಟ್ರ, ಪೇಮೆಂಟ್ ಕೊಟ್ಟಮೇಲೆ ಡಬ್ಬಿಂಗ್ ಮಾಡು, ಎಲ್ಲವನ್ನು ಹೇಳಿಕೊಟ್ಟು ನಮ್ಮನ್ನು ಒಂದು ರೀತಿ ಬೆಳೆಸಿದವರು ಅಂತ ಹೇಳ್ಬೋದು. ಸರಿ, ಸಾಕಷ್ಟು ಸಿನಿಮಾ ಬಂದಿದೆ, ನಟರಾಗಿನೂ ಮಿಕ್ಸ್ ಮಾಡಿದ್ದಾರೆ, ನಿರ್ದೇಶಕರಾಗು ಕೆಲಸ ಮಾಡಿದ್ದಾರೆ, ನಿರ್ಮಾಪಕರಾಗೂ ಕೆಲಸ ಮಾಡಿದ್ದಾರೆ. ಹೌದು, ಅಷ್ಟು ಸಿನಿಮಾಗಳಲ್ಲಿ ತುಂಬ ಕಾಡುವಂಥ ಸಿನಿಮಾ ಅಥವಾ ಖುಷಿ ಕೊಡುವಂಥ ಸಿನಿಮಾ ಯಾವುದು ದ್ವಾರಕೀಶ್ ಸರ್? ಹೌದು, ಯಾವ ಸಿನಿಮಾ ಚೆನ್ನಾಗಿಲ್ಲ ಅಂಥೇಳಿ, ಮೇಯರ್ ಮುತ್ತಣ್ಣಿಂದ ನೋಡ್ತಾನೆ ಇದ್ದೀವಿ ಅವ್ರನ್ನ, ಹೀರೋ ಆಗಿ ನೋಡಿದ್ದೀವಿ, ಬೆಸ್ಟ್ ಕಾಮಿಡಿಯನ್ ಆಗಿ ನೋಡಿದ್ದೀವಿ. ನರಸಿಂಹರಾಜ್ ಅವರು ಆದಮೇಲೆ ಸುಮಾರು ವರ್ಷ ಇವರೇ ನಮ್ಮನ್ನು ನಗಿಸ್ತಾ ಇದ್ದಿದ್ದು ಇವರೇ. ಆಮೇಲೆ ಇವರು ಹಾಸ್ಯದಲ್ಲಿ ಅಶ್ಲೀಲ ಇರಲಿಲ್ಲ, ಒಂದು ಆಡುಭಾಷೆ, ಒಂದು ಕುಟುಂಬದಲ್ಲಿ ನಡೆಯೋ ಘಟನೆಗಳೇ ಇರೋದು ಹೊರತು ಕೀಳುಮಟ್ಟದ ಹಾಸ್ಯ ಇಲ್ಲವೇ ಇಲ್ಲ. ಇವರಾದ್ಮೇಲೆ ಎಲ್ಲ ಸ್ವಲ್ಪ ಬೇರೆ ಥರದ್ದು ಕೆಳಮಟ್ಟದ ಹಾಸ್ಯಗಳು ನೋಡ್ತಾ ಇದ್ದೀವಿ ಈಗ. ಇದು ಇವ್ರಿಗೆ ಕೊನೆ ಆಗ್ಬಿಡ್ತು ಶುದ್ಧವಾದ ಹಾಸ್ಯ. ತುಂಬ ಅಂದರೆ ಇವತ್ತವರೆಗೂ, ಅಂದರೆ 70 ಅಂದರೆ ಆಗಲೇ 50 ವರ್ಷ ಆಗ್ತಾ ಬಂತು, ಆದರೂ ನಮ್ಮ ಪ್ರೀತಿಯಿಂದ ಕರೀತಾರೆ, ಫೋನ್ ಮಾಡ್ತಾರೆ, ಬಾ ಮನೆಗೆ ಅಂತಾರೆ. ಅದು ನಮ್ಮ ಸೌಭಾಗ್ಯ ಅಂತ ನಾವು ತಿಳ್ಕೊತೀವಿ. ಅವ್ರು 100 ಕಾಲ ಆರೋಗ್ಯವಾಗಿರಲಿ ಅಂತ ನಾನು ಆಸೆ ಪಡ್ತೀನಿ. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ.